ಹಾಯ್ ಹಲೋ, ನಮಸ್ತೆ ವೀಕ್ಷಕರೇ. ಹಾಯ್ ಕರ್ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಈಗ ಒಂದು ಸೌಜನ್ಯ ಪರ ವಕೀಲರಾದಂತಹ ಎಂ ಆರ್ ಬಾಲಕೃಷ್ಣ ಅವರು ಒಂದು NOC ಕೊಟ್ಟಿದ್ದಾರೆ. ಅಂದರೆ ಸೌಜನ್ಯಳ ಹೆಸರನ್ನು ಮತ್ತು ಫೋಟೋಗಳನ್ನು ವಿಡಿಯೋಗಳನ್ನು ಎಲ್ಲ ರೀತಿಯ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಯೂಟ್ಯೂಬ್ ಚಾನಲ್ಗಳಲ್ಲಿ, ಅಂದರೆ ಅದು ಯೂಟ್ಯೂಬ್ ಚಾನಲ್ ಸೇರಿತು ಮತ್ತು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಎಲ್ಲದರಲ್ಲೂ ಬಳಸ್ಕೊಳ್ಳಬಹುದು ಅನ್ನೋ ಒಂದು NOC. ಅಂದರೆ ವಿ ಹ್ಯಾವ್ ಆಲ್ರೆಡಿ ರಿಸೀವ್ಡ್ ದ ಕ್ಲಿಯರೆನ್ಸ್ ಫ್ರಮ್ ದ ಅಡ್ವೊಕೇಟ್ ಆಫ್ ಸೌಜನ್ಯ ಕೇಸ್. ವಿ ಕ್ಯಾನ್ ಯೂಸ್ ನೇಮ್ ವಿಡಿಯೋಸ್ ಆಫ್ ಸೌಜನ್ಯ ಅಂತ. ಸೊ ಆ NOC ಕಾಪಿನ ನಾವಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಹಾಗೆ ವೀಕ್ಷಕರೇ, ಇಲ್ಲಿ ಇನ್ನೊಂದು ಅಫಿಡವಿಟ್ ಮತ್ತು ಒಂದು ನೋಟ್ರಿನ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಅದು ನಮ್ಮ ಸೌಜನ್ಯ ತಾಯಿಯವರಾದ ಕುಸುಮಾವತಿ ಅವರು ಮತ್ತು ಚಂದಪ್ಪಗೌಡರು ಮಾಡಿದಂತಹ ಒಂದು ನೋಟ್ರಿ ಅದು. ಸೊ ಕುಸುಮಾವತಿ ಮತ್ತು ಚಂದಪ್ಪಗೌಡರು ಮಾಡಿದಂತಹ ಒಂದು ನೋಟ್ರಿಯನ್ನು ಕೂಡ ನಾವಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಅದರಲ್ಲೂ ಸ್ಪಷ್ಟವಾಗಿ ಅದು ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜಲ್ಲಿದೆ. ಅದರಲ್ಲೂ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ ಏನಂದರೆ ಸೌಜನ್ಯಳ ಫೋಟೋನ, ಹೆಸರನ್ನು, ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಯೂಸ್ ಮಾಡಿ, ಯಾರು ಯೂಸ್ ಮಾಡದಲ್ಲಿ ಇರಬೇಡಿ, ದಯವಿಟ್ಟು ನಮ್ಮ ಕಡೆಯಿಂದ ಯಾವುದೇ ರೀತಿಯ ಅಬ್ಜೆಕ್ಷನ್ ಇಲ್ಲ, ಬಳಕೆ ಮಾಡೋದಕ್ಕೆ ಅಬ್ಜೆಕ್ಷನ್ ಇಲ್ಲ ಅಂದ್ಬಿಟ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ವೀಕ್ಷಕರು, ಇದನ್ನ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಹಿಂದೆ ನಡೆದಂತಹ ನಿರ್ಭಯ ಕೇಸಲ್ಲಿ ಕೂಡ ಇದೇ ರೀತಿ ಆಗಿತ್ತು. ನಿರ್ಭಯ ಕೇಸಲ್ಲಿ ಅವಳ ಆ್ಯಕ್ಚುಲಿ ಒರಿಜಿನಲ್ ಹೆಸರು ಬಂದು ಜ್ಯೋತಿ ಸಿಂಗ್ ಅಂದ್ಬಿಟ್ಟು, ಆ ಹೆಸರನ್ನು ಎಲ್ಲೂ ಬಳಕೆ ಮಾಡಬಾರ್ದು ಅಂದ್ಬಿಟ್ಟು ಇದಾಗಿತ್ತು, ಕೇಸ್ ಆಗಿತ್ತು. ಅದಕ್ಕೆ ಅವರ ತಾಯಿ ಹೇಳಿದರು, ಅಂದರೆ ನಿರ್ಭಯ ಅವರ ತಾಯಿ ಹೇಳಿದರು, ಐ ಆಮ್ ಪ್ರೌಡ್ ಆಫ್ ಮೈ ಡಾಟರ್ ಅಂತ. ಅಂದರೆ ಇಲ್ಲಿ ವಿಕ್ಟಿಮ್ ತಾಯಿ ಅನುಮತಿ ಕೊಟ್ಟರೆ ಅವರ ಹೆಸರನ್ನು, ಫೋಟೋಗಳನ್ನು, ಅದು ಕೋರ್ಟ್, ಸುಪ್ರೀಂ ಕೋರ್ಟಲ್ಲಿ ಕೂಡ ಒಂದು ಆದೇಶ ಇದೆ, ಅದೇ ವಿಕ್ಟಿಮ್ ತಾಯಿಯವರ ಪರ್ಮಿಷನ್ ಇದ್ದರೆ ಮಾತ್ರ ಯೂಸ್ ಮಾಡ್ಬೋದು ಅನ್ನೋ ಒಂದು ಆದೇಶ ಇದೆ. ಇಲ್ಲಿ ಮೇಯ್ನ್ ಆಗಿರೋ ವಿಷಯ ಏನು ಅಂದರೆ, ನಮ್ಮ ದಣಿಗಳ ಕಡೆಯವರ ಲಾಯರು ಈ ಕಾನೂನನ್ನು ಬಳಕೆ ಮಾಡಿಕೊಂಡು ಎಲ್ಲ ಚಾನಲ್ಗಳಿಗೂ, ಎಲ್ಲ ಯೂಟ್ಯೂಬ್ ಚಾನಲ್ಗಳಿಗೂ ನೋಟಿಸ್ ಜಾರಿ ಮಾಡಿದ್ದಾರೆ, ನೋಟಿಸ್ ಕಳಿಸುವಂಥ ಕೆಲಸ ಮಾಡಿದರು. ಅಂದರೆ ಅದನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಆ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ಮಾಡಿದ್ದಾರೆ, ಬಟ್ ಅದನ್ನು ಎಲ್ಲೂ ಬಹಿರಂಗಪಡಿಸಿಲ್ಲ ಅವರು. ಅಂದರೆ ಆ ಕಾನೂನು ಇರೋದು ಸಂತ್ರಸ್ತ ಪರವಾಗಿ ಇರುವಂಥ ಕಾನೂನು, ಅಂದರೆ ಸಂತ್ರಸ್ತೆಯನ್ನು ಯಾರೂ ಟಾರ್ಗೆಟ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇರುವಂಥ ಕಾನೂನು ಅದು. ಸೊ ಅದನ್ನು ಏನು ಮಾಡಿದ್ದಾರೆ, ಇಲ್ಲಿ ದುರ್ಬಳಕೆ ಮಾಡಿಕೊಂಡು ಎಲ್ಲ ಚಾನಲ್ಗಳು, ಎಲ್ಲ ಸೋಷಿಯಲ್ ಮೀಡಿಯಾಗಳಿಗೂ ನೋಟಿಸ್ ಕಳಿಸಿದ್ದಾರೆ, ವಿಡಿಯೋ ಡಿಲೀಟ್ ಮಾಡಿ ಅಂದ್ಬಿಟ್ಟು ಒತ್ತಾಯ ಮಾಡಿದ್ದಾರೆ. ಅವರು ಏನಂತ ಕಳಿಸಿದ್ದಾರೆ ನೋಡಿ ಇಲ್ಲಿ, ಇಟ್ ಈಸ್ ಅಗೇನ್ಸ್ಟ್ ಲಾ ಆಫ್ ಲ್ಯಾಂಡ್ ಯೂಸಿಂಗ್ ನೇಮ್, ಫೋಟೋ, ವಿಡಿಯೋ ಆಫ್ ದಿ ರೇಪ್ ವಿಕ್ಟಿಮ್ ಆಸ್ ಪರ್ ಪೋಕ್ಸೋ ಆ್ಯಕ್ಟ್. ಯು ಕ್ಯಾನ್ ನಾಟ್ ಅಲೋ ಎನಿ ಒನ್ ಟು ಯೂಸ್ ದ ನೇಮ್ ಆಫ್ ರೇಪ್ ವಿಕ್ಟಿಮ್ ಅಂತ ನೋಟಿಸ್ ಕಳಿಸಿದ್ದಾರೆ. ಸೊ ವೀಕ್ಷಕರು, ಈಗ ಆ ನೋಟಿಸ್ಗೆ ಕೌಂಟರ್ ಆಗಿ ಸೌಜನ್ಯ ಪರ ವಕೀಲರಾದ ಬಾಲಕೃಷ್ಣ ಅವರು ಒಂದು NOCಯನ್ನು ಕಳಿಸಿದ್ದಾರೆ. ಅಲ್ಲದಲ್ಲಿ ಸೌಜನ್ಯವರ ತಾಯಿ ಮತ್ತು ಚಂದಪ್ಪಗೌಡರು ಸೇರಿಕೊಂಡು ಒಂದು ನೋಟ್ರಿ, ಅಫಿಡವಿಟ್ ಮಾಡಿಬಿಟ್ಟು, ನೋಟ್ರಿ ಮಾಡಿಬಿಟ್ಟು ವಿತ್ ಸೀಲ್ ಆ್ಯಂಡ್ ಸಿಗ್ನೇಚರ್ ಮಾಡಿಬಿಟ್ಟು ಅದನ್ನು ಕಳಿಸಿದ್ದಾರೆ. ಸೊ ಇನ್ನು ಮುಂದೆ ಇಂಥ ಆಟಗಳು ನಡೆಯಲ್ಲ ಅಂತ ಅನಿಸುತ್ತೆ. ಈ ನೋಟಿಸ್ ಕಳಿಸೋದು, ಅದು ಇದು ನೋಟ್ ಆಟ ನಡೆಯಲ್ಲ ಅಂತ ಅನಿಸ್ತಾ ಇದೆ. ಸಾರ್ವಜನಿಕರಿಂದ ಸೌಜನ್ಯಗೊಂದು ನ್ಯಾಯ ಸಿಗಬೇಕು ಅನ್ನುವಂಥದ್ದೊಂದು ಆಗ್ರಹ ಮಾಡ್ತಾ ಇದ್ದಾರೆ. ನನ್ನ ಮಗಳ ಫೋಟೋ ಹಾಗೂ ಭಾವಚಿತ್ರಗಳನ್ನು, ಫೋಟೋ ಮತ್ತು ಹೆಸರುಗಳನ್ನು ಮಾಧ್ಯಮಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಯಲ್ಲಿ ಹಾಗೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಬಹುದು. ನಮ್ಮದು ಯಾವುದೇ ಅಭ್ಯಂತರ ಇರುವುದಿಲ್ಲ. ನಾವು ನ್ಯಾಯಕ್ಕೋಸ್ಕರ ಹಿತದೃಷ್ಟಿಯಿಂದ ನಾವು ಯೂಟ್ಯೂಬ್ಗಳಲ್ಲಿ ಪ್ರಸಾರ ಮಾಡಲಿಕ್ಕೆ ನಮ್ಮದು ಏನು ಅಭ್ಯಂತರ ಇರುವುದಿಲ್ಲ. ಸೊ ಈಗ ಫೈನಲ್ ಆಗಿ, ವಿ ಆರ್ ಆಥರೈಸ್ಡ್ ಟು ಯೂಸ್ ಫೋಟೋಸ್, ನೇಮ್, ಫೋಟೋಸ್, ವಿಡಿಯೋಸ್ ಇನ್ ದ ಇಂಟ್ರೆಸ್ಟ್ ಆಫ್ ಜಸ್ಟಿಸ್ ಅಂತ ಹೇಳಿಕೊಂಡು ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೂ ನಮ್ಮ ಚಾನಲ್ಗೆ ಚಂದಾದಾರ ಆಗೋದನ್ನ, ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.